ನಾವು ಇಂದು ಬಹು ರೋಮಾಂಚಕಾರಿಯಾದ ಟ್ರೈನ್ ಮಾಡುವವರಿದ್ದೇವೆ. ಒಂದು ಬ್ಯಾಟ್ರಿಯ ಎರಡು ಬದಿಯಲ್ಲಿ ಚುಂಬಕವನ್ನು ಅಂಟಿಸಿ ತಾಮ್ರದ ಸುರುಳಿಯನ್ನು ಬಿಟ್ಟಾಗ ಅದು ಬುಲೆಟ್ ಟ್ರೈನ್ನಂತೆ ಓಡತೊಡಬಹುದು. ಇದಕ್ಕಾಗಿ 19 ಗೇಜದ 1 mm ದಿಪ್ಪದ ತಾಮ್ರದ ತಂತಿ, ನಿಯೋಡಿಮಿಯಂ ಚುಂಬಕಗಳು, ರೀಚಾರ್ಜಬಲ್ AAA ಬ್ಯಾಟ್ರಿ ಹಾಗೂ ತಾಮ್ರದ ತಂತಿಯನ್ನು ಸುತ್ತಲು 10 mm ಡಯದ ಒಂದು ರಾಡ್ ಬೇಕಾಗುವು. ರಾಡಿನ ಮೇಲೆ ತಂತಿಯನ್ನು ಸುತ್ತಿ ಸುರುಳಿ ಮಾಡಿ. ಇದರ ವ್ಯಾಸವು ಬ್ಯಾಟ್ರಿ ವ್ಯಾಸಕ್ಕಿಂತ ಸ್ವಲ್ಪ ಹೆಚ್ಚು ಇರಲಿ. ಇದು ತಾಮ್ರದ ಕಾಯಿಲು. AAA ಬ್ಯಾಟ್ರಿಯ ಹಿಂದೆ ಮುಂದೆ ಚುಂಬಕಗಳನ್ನು ಅಂಟಿಸಿ ಈಗ ಇದನ್ನು ತಾಮ್ರದ ಸುರುಳಿಯಲ್ಲಿ ನೂಕಿ. ಬ್ಯಾಟ್ರಿಯು ಬುಲೆಟ್ನಂತೆ ಚಲಿಸಿ ಹೊರಬೀಳುವುದು. ಬ್ಯಾಟ್ರಿಯ ದಿಕ್ಕನ್ನು ಬದಲಿಸಿ ಸುರುಳಿಯ ಮುಂದಿನ ತುದಿಯಲ್ಲಿ ನೂಕಿ ಇನ್ನೊಮ್ಮೆ ಅದು ಬುಲೆಟ್ ಟ್ರೈನ್ನಂತೆ ಹೊರಬೀಳುವುದು. ಸುರುಳಿಯು ಇನ್ಸುಲೇಟೆಡ್ ವೈರ್ದಿಂದ ಮಾಡಿದ್ದರೆ ಇದು ಕೆಲಸ ಮಾಡಲಾರದು. ಬ್ಯಾಟ್ರಿ ಚುಂಬಕ ಹಾಗೂ ತಾಮ್ರದ ತಂತಿ ಮುಖಾಂತರ ಸರ್ಕ್ಯೂಟ್ ಪೂರ್ಣಗೊಳ್ಳುವುದು. ಈಗ ಸ್ವಲ್ಪ ಉದ್ದವಾದ ತಂತಿಯ ಸುರುಳಿಯನ್ನು ತೆಗೆದುಕೊಳ್ಳಿ. ಟ್ರೈನು ಭರ್ರನೆ ಹೊರಬರುವುದು. ಈಗ ಒಂದು ಜೋಡಿ ಟ್ರೈನುಗಳನ್ನು ಸುರಂಗ ಮಾರ್ಗದಲ್ಲಿ ಬಿಡಿ. ಒಂದಾದ ಮೇಲೆ ಇನ್ನೊಂದು ಹತ್ತು ಎರಡು ಟ್ರೈನುಗಳು ರಭಸದಿಂದ ಹೊರಬರುವು. ಇಲ್ಲಿ ಒಂದೇ ಟ್ರೈನನ್ನು ಇಡಲಾಗಿದೆ ಹಾಗೂ ಅದು ಸುತ್ತುತ್ತಲೇ ಇರುತ್ತದೆ. ಎರಡೂ ಟ್ರೈನುಗಳನ್ನು ಸುರುಳಿಯಾಗಿ ಭದ್ರಗೊಳಿಸಿ ಟ್ರೈನು ತಿರುಗುತ್ತಾ ಹೋಗುವುದು. ಈ ರೀತಿಯಾಗಿ ಅದು ಒಳಗಿಂದೊಳಗೆ ತಿರುಗುತ್ತಾ ಹೋಗುವುದು. ಸುರುಳಿಯ ತುದಿಗಳನ್ನು ಒಂದರ ಮೇಲೆ ಒಂದಿಟ್ಟಾಗ ಅದು ಮೇಲೇರಿ ಕೂಡ ಹೋಗಿ ಕೆಳಗೆ ಬರುವುದು ಎಂಬುದನ್ನು ನೀವೀಗ ಗಮನಿಸಿ. ಹಿಡಿದಂತಾಗಿ ಚೆಂಡು ಅಲ್ಲಿಂದ ಹೊರಬೀಳುವುದು. ಇದು ಎಲ್ಲರಿಗೂ ಅಚ್ಚರಿ ಮಾಡುವ ಒಂದು ಒಳ್ಳೆಯ ಆಟವಾಗಿದೆ.